ಗೀತಾ ಸಂಸಾರ ಸಂತೆಗೆ ಸ್ವಾಗತ. ಬರೀ ಎರಡು ದಿನ ನೀವು ಹಚ್ಚಿದ್ರೆ ಸಾಕು, ಎಂಥ ಹಳೆಯ ಹುಳುಕಡ್ಡಿ ಇರಲಿ, ಗಜಕರಣ ಇರಲಿ, ತುರ್ಕಿ ಇರಲಿ, ಕಜ್ಜಿ ಇರಲಿ, ಕಂಪ್ಲೀಟಾಗಿ ವಾಸಿಯಾಗತ್ತೆ. ಬೆನ್ನಲ್ಲಿರಲಿ, ಬಗಲಲ್ಲಿರಲಿ, ಇಲ್ಲ ತಲೆಯ ಹತ್ರ ಇರಲಿ, ಕಿವಿ ಸೈಡಲ್ಲಿರಲಿ, ದೇಹದ ಯಾವುದೇ ಪಾರ್ಟ್ಸಲ್ಲಿದ್ದರೂ ಸಹಿತ ಕಂಪ್ಲೀಟಾಗಿ ವಾಸಿ ಮಾಡುವಂಥ ಗುಣ ಈ ಮನೆ ಮದ್ದಿಗಿದೆ. ತುಂಬಾ ಸೂಪರಾಗಿ ವರ್ಕ್ ಆಗುತ್ತೆ. ಇವಾಗ ನಾವು ಫಸ್ಟು ಈ ಗಜಕರಣ ಅಥವಾ ಹುಳುಕಡ್ಡಿ ಅಥವಾ ಕಜ್ಜಿ ತುರ್ಕೆ ಇದು ಬರಲಿಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳೋಣ. ಆನಂತರ ಸಂಪೂರ್ಣವಾಗಿ ವಾಸಿಯಾಗುವಂತಹ ಎಫೆಕ್ಟಿವ್ ಆದಂಥ ಪವರ್ಫುಲ್ ಆದಂಥ ಹೋಮ್ ರೆಮಿಡಿನ ನೋಡೋಣ. ಫಸ್ಟ್ ಹೇಳಬೇಕು ಅಂತ ಅಂದರೆ ಟೈಟ್ ಬಟ್ಟೆಗಳನ್ನು ಹಾಕೋದು, ಟೈಟ್ ಟೀ ಶರ್ಟು, ಜೀನ್ಸ್ ಪ್ಯಾಂಟ್ಗಳನ್ನು ಹಾಕೋದ್ರಿಂದ ಈ ರೀತಿ ಪ್ರಾಬ್ಲಮ್ ಉಂಟಾಗುತ್ತೆ. ನೆಕ್ಸ್ಟು ನಾವು ನಮ್ಮ ಬಾಡಿಯನ್ನು ಕ್ಲೀನಾಗಿ ಇಟ್ಕೊಳ್ಳದೇ ಇರೋದು, ಅಂದರೆ ಸರಿಯಾದ ಸಮಯದಲ್ಲಿ ಸ್ನಾನ ಮಾಡದೇ ಇರೋದು, ಬೆವರಾದರೂ ಸಹಿತ ಅದನ್ನು ಕ್ಲೀನಾಗಿ ನಾವು ವಾಶ್ ಮಾಡ್ಕೊಳ್ಳದೇ ಇರೋದು, ಇದರಿಂದ ಸಹಿತ ಈ ಥರ ಪ್ರಾಬ್ಲಮ್ ಉಂಟಾಗ್ಬೋದು. ಮತ್ತು ಇನ್ನೊಂದು ನೆಕ್ಸ್ಟ್ ಅಂತ ಅಂದರೆ ನಾವು ಬೇರೆಯವರ ಬಟ್ಟೆಗಳನ್ನು ಹಾಕಿದರೂ ಸಹಿತ ಈ ಥರ ಪ್ರಾಬ್ಲಮ್ ಉಂಟಾಗುತ್ತೆ. ಬಟ್ಟೆಗಳು ಎಕ್ಸ್ಚೇಂಜ್ ಮಾಡಿಕೊಂಡ್ರೂ ಸಹಿತ ಈ ಥರ ಪ್ರಾಬ್ಲಮ್ ಉಂಟಾಗುತ್ತೆ. ಇನ್ನು ಈ ಹುಳುಕಡ್ಡಿ, ಗಜಕರಣ, ಕಜ್ಜಿ, ತುರುಗೆ ಇದೆಲ್ಲ ಕಂಪ್ಲೀಟಾಗಿ ಕ್ಯೂರ್ ಆಗುವಂಥ ಒಂದು ಸೂಪರ್ ಆದಂಥ ಮನೆ ಮದ್ದನ್ನು ನೋಡೋಣ. ಬನ್ನಿ, ಇಲ್ಲಿ ನಾನು ಹಾಗಲಕಾಯಿನ ತೊಗೊಂಡಿದ್ದೀನಿ ನೋಡಿ. ಹಾಗಲಕಾಯಿ ಅಂತೂ ನಾವು ಪಲ್ಯ ಮಾಡಿ ತಿಂತೀವಿ, ತುಂಬಾ ಹಾಗಲಕಾಯಿ ಆರೋಗ್ಯಕ್ಕೆ ಒಳ್ಳೆಯದು. ಈ ಹಾಗಲಕಾಯಿನ ನಾವು ಈ ರೀತಿಯ ಸ್ಕಿನ್ನಲ್ಲಿ ಉಂಟಾದಂಥ ತೊಂದರೆಗಳಿಗೆ ಉಪಯೋಗಿಸೋದ್ರಿಂದ ಬೇಗನೆ ವಾಸಿಯಾಗತ್ತೆ. ಹಾಗಲಕಾಯಿನ ಚೆನ್ನಾಗಿ ಫಸ್ಟು ನೀವು ತೊಳ್ಕೋಬೇಕು. ತೊಳ್ಕೊಂಡಾದಮೇಲೆ ಅದನ್ನು ಚಿಕ್ಕದಾಗಿ ಪೀಸ್ ಮಾಡಿ ಹೆಚ್ಕೋಬೇಕು, ಅಂದರೆ ಇದನ್ನು ನಾವು ಪೇಸ್ಟಾಗಿ ತಯಾರಿ ಮಾಡ್ಕೋಬೇಕು. ಈ ಹಾಗಲಕಾಯಿನ ನೀವು ಒಂದು ಎರಡು ದಿವಸ ಹಚ್ತಾ ಬನ್ನಿ, ಎಷ್ಟು ಬೇಗ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮಗೆ ಎಲ್ಲರೂ ಸ್ವಲ್ಪ ರಿಂಗ್ ವರ್ಮ್ ಆಯಿತು, ಇಲ್ಲ ಕಜ್ಜಿ ಆಯಿತು, ಹುಳುಕಡ್ಡಿ ಅಂತ ಹೇಳ್ತೀವಲ್ಲ ಇದಾಯಿತು ಅಂತ ಅಂದ್ಕೊಳ್ಳಿ, ಆವಾಗ ನೀವು ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಈ ರೀತಿ ಮನೆ ಮದ್ದನ್ನು ಮಾಡಿದರೆ ಬೇಗ ನೀವು ವಾಸಿಯಾಗತ್ತೆ. ಅಂದರೆ ಒಂದೇ ದಿವಸದಲ್ಲಿ ಫಟಾಫಟ್ ವಾಸಿಯಾಗಿಬಿಡುತ್ತೆ. ಅಂದರೆ ನಿಮ್ಗೆ ಆಗಿದೆಯೋ ಇಲ್ಲೋ, ಇಲ್ಲಿ ಹುಳುಕಡ್ಡಿ ಆಗಿದೆಯೋ ಇಲ್ಲೋ, ನಿಮ್ಗೆ ಇಚ್ಚಿಂಗ್ ಆಗ್ತಿತ್ತಲ್ಲ, ವಿಪರೀತವಾದಂಥ ಇಚ್ಚಿಂಗ್ ಆಗ್ತಿರುತ್ತೆ ಮತ್ತು ಉರಿ ಬರ್ತಾ ಇರುತ್ತೆ, ಅದೆಲ್ಲ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಈ ಹೆಚ್ಚಿದ ಹಾಗಲಕಾಯಿನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ನಾವಿಲ್ಲಿ ಕಹಿಬೇವಿನ ಸೊಪ್ಪನ್ನು ತೊಗೋಬೇಕು, ಅಂದರೆ ನೀಮ್ ಲೀಫ್. ತುಂಬಾ ಒಳ್ಳೆಯದು ಕಹಿಬೇವಿನ ಸೊಪ್ಪು, ಸ್ಕಿನ್ ಡಿಸೀಸಿಗೆ ಹೇಳಿ ಮಾಡಿದ ಹಾಗೆ ಇರುತ್ತೆ. ಇದರಲ್ಲಿ ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟಿ ಇರುತ್ತೆ, ಮತ್ತು ಬ್ಯಾಕ್ಟೀರಿಯಾಗಳನ್ನು, ಫಂಗಸ್ ಇನ್ಫೆಕ್ಷನ್ ಆಗ್ತಾ ಇದ್ದರೆ ಅದನ್ನೆಲ್ಲ ಕಡಿಮೆ ಮಾಡುವಂಥ ಗುಣ ಈ ನೀಮಿಗಿದೆ. ಇಲ್ಲಿ ನಾನು ನಮ್ಮ ಕೈಯಲ್ಲಿ ಒಂದು ಹಿಡಿ ಅಂತ ಹೇಳ್ತೀವಲ್ಲ ಅಷ್ಟು ನಾನು ಕಹಿಬೇವಿನ ಎಲೆಗಳನ್ನು ಹಾಕ್ತಾ ಇದ್ದೀನಿ. ಕಹಿಬೇವಿನ ಎಲೆ ಚರ್ಮ ವ್ಯಾಧಿಗೆ ತುಂಬಾ ಒಳ್ಳೆಯದು, ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುವಂಥ ಗುಣ ಕಹಿಬೇವಿಗಿದೆ. ಇಲ್ಲೋಡಿ, ಇವಾಗ ನಾವಿದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಬಿರಬೇಕು. ಇದಕ್ಕೆ ನೀರು ಹಾಕೋದು ಬೇಡ, ಯಾಕಂದರೆ ಹಾಗಲಕಾಯಲ್ಲಿರುವಂಥ ನೀರು ಅದೇ ಬಿಟ್ಕೊಳುತ್ತೆ. ಅದಕ್ಕೋಸ್ಕರ ನೀವು ಹಾಗೆ ಈ ಪೇಸ್ಟನ್ನು ತಯಾರಿ ಮಾಡ್ಕೊಂಬರಬೇಕು. ಈ ಪೇಸ್ಟನ್ನು ನೀವು ಆರಾಮಾಗಿ ಇದನ್ನು ಫ್ರಿಜ್ಜಲ್ಲಿ ಇಟ್ಕೋಬೋದು. ಒನ್ ವೀಕ್ ಈಸಿಯಾಗಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಹಾಳಾಗೋದಿಲ್ಲ, ನೀವು ಡೈಲಿ ಇದನ್ನು ಉಪಯೋಗಿಸ್ಲಿಕ್ಕೆ ಬರುತ್ತೆ. ಇವಾಗ ಇದನ್ನು ಹೇಗೆ ಉಪಯೋಗಿಸೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಎಕ್ಸ್ಟ್ರಾ ಬೌಲ್ ತೊಗೊಂಡಿದ್ದೆ ನೋಡಿ. ಇದಕ್ಕಿವಾಗ ನಾವು ಹಾಗಲಕಾಯಿ ಮತ್ತು ಕಹಿಬೇವು ಮಿಕ್ಸ್ ಇರುವಂಥ ಪೇಸ್ಟನ್ನು ಒಂದು ಸ್ಪೂನ್ ಅಷ್ಟೇ ತೊಗೊಳ್ಳೋಣ. ಅಂದರೆ ಇಮ್ಮಿಡಿಯೇಟಾಗಿ ನಾವು ತಕ್ಷಣ ಇದನ್ನು ಅಪ್ಲೈ ಮಾಡಲಿಕ್ಕೋಸ್ಕರ ನೋಡಿ, ಒಂದು ಸ್ಪೂನ್ ಪೇಸ್ಟನ್ನು ತೊಗೊಂಡಿದ್ದೀವಲ್ಲ, ಇದಕ್ಕೆ ನಾವು ಕರ್ಪೂರವನ್ನು ಆ್ಯಡ್ ಮಾಡಬೇಕು. ಕರ್ಪೂರವೂ ಅಷ್ಟೇ ತುಂಬಾ ಸ್ಕಿನ್ನಿಗೆ ಒಳ್ಳೆಯದು, ಅಂದರೆ ಈ ಥರ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುವಂಥ ಗುಣ ಕರ್ಪೂರಕ್ಕಿದೆ. ಇಲ್ಲಿ ನೋಡಿ, ನೀವು ಡೈಲಿ ದೇವರ ಪೂಜೆಗೆ ಉಪಯೋಗಿಸ್ತೀರಾ ಅದೇ ಕರ್ಪೂರ ತೊಗೊಳ್ಬೋದು, ಇಲ್ಲಾಂದರೆ ಭೀಮ್ಸೇನ್ ಕರ್ಪೂರ ಅಂತ ಸಿಗುತ್ತೆ, ಅದು ಪ್ಯೂರ್ ಇರುತ್ತೆ ಮತ್ತು ಸ್ವಲ್ಪ ರೇಟು ಇರುತ್ತೆ. ಅದಕ್ಕೆ ನಿಮ್ಮ ಮನೇಲಿ ಇತ್ತು ಅಂದರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಡೈಲಿ ನೀವು ದೇವರಿಗೆ ಇಲ್ಲೇ ಲೋಕಲಲ್ಲಿ ಸಿಗುತ್ತಲ್ಲ ಆ ಕರ್ಪೂರ ಅನ್ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಸ್ವಲ್ಪ ಕರ್ಪೂರ ತೊಗೊಂಡಿದ್ದೀನಿ, ಅಂದರೆ ಎರಡು ಪೀಸ್ ಆಗುವಷ್ಟು ಕರ್ಪೂರ ತೊಗೊಂಡಿದ್ದೀನಿ. ನೀವು ಕೈಯಲ್ಲಿ ಬೇಕಾದರೆ ಈ ಥರ ಪುಡಿ ಪುಡಿ ಮಾಡಿ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಸ್ವಲ್ಪ ನೀಟಾಗಿ ನೈಸಾಗಿ ನೀವು ಸ್ವಲ್ಪ ಅದನ್ನು ಕುಟ್ಬಿಟ್ಟು ಪೌಡ್ರು ಮಾಡಿಬಿಟ್ಟು ನೀವು ಹಾಕ್ಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಈ ಥರ ಪೌಡ್ರು ಮಾಡಿಬಿಟ್ಟು ಈ ಒಂದು ಸ್ಪೂನ್ ಪೇಸ್ಟ್ ಇದೆಯಲ್ಲ ಇದಕ್ಕೆ ಮಾತ್ರ ಹಾಕ್ಕೊಳ್ಳೋಣ. ಇವಾಗ ನೋಡಿ, ಎಫೆಕ್ಟಿವ್ ಆಗಿ ವರ್ಕ್ ಆಗುವಂತಹ, ಫಂಗಸ್ಸನ್ನು ಕಡಿಮೆ ಮಾಡುವಂತಹ, ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವಂತಹ ಒಂದು ಪ್ಯಾಕ್ ರೆಡಿ ಆಯ್ತಲ್ಲ. ಈ ಹೋಮ್ ರೆಮಿಡಿ ತುಂಬಾ ಸೂಪರ್ ಆಗಿದೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ, ಸ್ಕಿನ್ನಿಗೆ ಯಾವುದೇ ಹಾನಿಯನ್ನು ಉಂಟು ಮಾಡುವುದಿಲ್ಲ. ನೋಡಿ, ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡಬೇಕು ಅಂತ ಅಂದರೆ, ಇವಾಗ ನಾವು ಆ್ಯಂಟಿಸೆಪ್ಟಿಕ್ ಆಗಿ ವರ್ಕ್ ಆಗುವಂಥ ಒಂದು ಅರಿಶಿನದ ನೀರನ್ನು ತಯಾರಿ ಮಾಡ್ಕೊಳ್ಳೋಣ. ಒಂದು ಲೋಟ ನೀರನ್ನು ಕುದಿಯಕ್ಕಿಟ್ಕೊಳ್ಳಿ, ಅದಕ್ಕೆ ಒಂದು ಸ್ಪೂನ್ ಅರಿಶಿನದ ಪುಡಿಯನ್ನು ಹಾಕಿ ಅದು ಅರ್ಧ ಲೋಟ ನೀರಾಗುವವರೆಗೂ ಕುದಿಸ್ಬೇಕು. ನೋಡಿ, ಚೆನ್ನಾಗಿ ಕುದ್ದಾದ ಮೇಲೆ
ಸ್ಟವನ್ನು ಆಫ್ ಮಾಡಿಬಿಡಿ. ಒಂದು ಎರಡು ನಿಮಿಷ ಕುದ್ರೆ ಸಾಕು. ನೋಡಿ ಇವಾಗ ಇದು ತಣ್ಣಗಾಗಿದೆ. ಈ ನೀರಿನಿಂದ ನಿಮಗೆ ಎಲ್ಲಿ ಹುಳುಕಡ್ಡಿ ಆಗಿದೆ, ಎಲ್ಲಿ ಕಜ್ಜಿ ಆಗಿದೆ, ಗಜಕರಣ ಆಗಿದೆ, ಆ ಪ್ಲೇಸನ್ನು ನೀಟಾಗಿ ನೀವು ವಾಶ್ ಮಾಡೋ ರೀತಿ ಈ ಥರ ನೀವು ಅದನ್ನು ಜೆಂಟಲ್ಲಾಗಿ ಒಂಥರ ನಿಧಾನವಾಗಿ ಅಪ್ಲೈ ಮಾಡಬೇಕು. ತುಂಬ ಜಾಸ್ತಿ ಈ ಥರ ಹುಳುಕಡ್ಡಿ ಸ್ಪ್ರೆಡ್ ಆಗಿತ್ತು, ಇಲ್ಲ ಕಜ್ಜಿ ಜಾಸ್ತಿ ಇತ್ತು ಅಂದರೆ ನಿಧಾನವಾಗಿ ನೀವು ಅರಿಶಿನದ ನೀರನ್ನು ಸ್ಪ್ರೆಡ್ ಮಾಡಬೇಕು, ಒರೆಸ್ಬೇಕು. ನೆಕ್ಸ್ಟು ನೀವು ಈ ಪೇಸ್ಟ್ ಇರುತ್ತಲ್ಲ ಇದನ್ನು ಈ ಥರ ನೀವು ಅಪ್ಲೈ ಮಾಡಬೇಕು. ಸ್ವಲ್ಪ ರಬ್ ಮಾಡೋ ರೀತಿ ಅಪ್ಲೈ ಮಾಡಬೇಕು. ಒಂದು ವೇಳೆ ಜಾಸ್ತಿ ಇತ್ತು, ಉರಿಯಿತ್ತು ಅಂದರೆ ಲೈಟಾಗಿ ಅಪ್ಲೈ ಮಾಡಿ, ಪ್ರಾಬ್ಲಮ್ ಇಲ್ಲ. ನೀಟಾಗಿ ಅದಕ್ಕೆ ನೀವು ಹಚ್ಚಬೇಕು ನಿಧಾನವಾಗಿ. ಈ ಥರ ಹಚ್ಚಿಬಿಟ್ಟು ಒಂದು ಎರಡು ಗಂಟೆ ಹಾಗೆ ಇರಬೇಕು ಆ ಜಾಗದಲ್ಲಿ ಈ ಪೇಸ್ಟ್ ಇರುತ್ತಲ್ಲ. ಈ ಕಹಿಬೇವು ಮತ್ತು ಹಾಗಲಕಾಯಿ ಮಿಕ್ಸ್ ಆಗಿರುವಂಥ ಪೇಸ್ಟನ್ನು ನೀವು ಅಪ್ಲೈ ಮಾಡೋದ್ರಿಂದ ಅಲ್ಲಿರುವಂತಹ ಕ್ರಿಮಿಗಳಿದ್ದರೂ ನಾಶ ಆಗುತ್ತೆ, ಮತ್ತು ನಿಮಗೆ ಇಚ್ಚಿಂಗ್ ಇದ್ದರೆ ಅದು ಕಡಿಮೆ ಆಗುತ್ತೆ, ತುಂಬಾ ಬೇಗ ವಾಸಿ ಆಗುತ್ತೆ. ನೀವು ಒಂದ್ಸಲ ಪ್ಯಾಕ್ ಅಪ್ಲೈ ಮಾಡಿದ ತಕ್ಷಣ ನಿಮಗೆ ಎಷ್ಟೋ ತುರ್ಕಿ ಅಂತೀವಿ ಈ ಅಲ್ಲಿ ನಿಮಗೆ ಇಚ್ಚಿಂಗ್ ಆಗ್ತಿರುತ್ತಲ್ಲ ಅದೆಲ್ಲ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ನೀವು ಇದನ್ನು ಒಂದು ವಾರ ಹಚ್ಚಿದರೆ ಸಾಕು, ಈ ಜಾಗದಲ್ಲಿ ಹುಳುಕಡ್ಡಿ ಇದೆಯೋ ಗಜಕರಣ ಇದೆಯೋ ಅಂತ ನಿಮಗೆ ನಂಬೋಕ್ಕಾಗೋದಿಲ್ಲ, ಅಷ್ಟು ಫಾಸ್ಟಾಗಿ ವಾಸಿ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಹುಳುಕಡ್ಡಿ ಗಜಕರಣ ಕಜ್ಜಿ ತುರುಕೆ ಆಗೋದು ಕೆಲವೊಂದ್ಸಲ ಹಸಿ ಬಟ್ಟೆಗಳನ್ನು ನಾವು ಹಾಕ್ಕೊಂಡ್ರೆ, ಅಂದರೆ ಒಣಗೋದಿಲ್ಲ ಮಳೆಗಾಲದಲ್ಲಿ ಒಣಗೋದಿಲ್ಲ ಅಂಥ ಟೈಮಲ್ಲಿ ಹಸಿ ಬಟ್ಟೆಗಳನ್ನು ನಾವು ಅಂಡರ್ ಗಾರ್ಮೆಂಟ್ಸನ್ನು ಹಾಕ್ಕೊಳೋದ್ರಿಂದನೂ ಸಹಿತ ಈ ಥರ ಪ್ರಾಬ್ಲಮ್ ಉಂಟಾಗುತ್ತೆ. ಆದಷ್ಟು ಒಣಗಿದಂಥ ಬಟ್ಟೆಗಳನ್ನು ಹಾಕ್ಕೋಬೇಕು. ಮತ್ತು ಕೆಲವೊಮ್ಮೆ ಹಳೆಯ ಬಟ್ಟೆ ತುಂಬ ದಿವಸ ನಾವು ಇಟ್ಟಿರ್ತೀವಿ ಅದೊಂಥರ ಫಂಗಸ್ ಬಟ್ಟೆಗಳಲ್ಲಾಗಿರುತ್ತೆ, ಹಳೆಯ ಅಂದರೆ ತುಂಬ ದಿವಸ ಸ್ಟಾಕ್ ಇಟ್ಟಿರ್ತೀವಿ, ವರ್ಷಕ್ಕೊಂದ್ಸಲ ಹಾಕ್ಕೊಳ್ತಿರ್ತೀವಿ, ಅಂಥ ಬಟ್ಟೆಗಳಿಂದಲೂ ಸಹಿತ ಈ ಥರ ಪ್ರಾಬ್ಲಮ್ ಉಂಟಾಗುತ್ತೆ. ಯಾವಾಗ ನೀವು ಫಂಕ್ಷನ್ಗಳಿಗೆ ಕೆಲವೊಂದ್ಸಲ ಹಾಕೊತಿರ್ತೀರ, ವರ್ಷದಲ್ಲಿ ಒಂದ್ಸಲ ಎರಡು ವರ್ಷಕ್ಕೊಂದ್ಸಲ, ಅಂಥ ಬಟ್ಟೆಗಳನ್ನು ಒಂದ್ಸಲ ಐರನ್ ಮಾಡಿಬಿಟ್ಟೆ ನೀವು ಹಾಕೊಳ್ಳೋದ್ರಿಂದ ಆ ಬಟ್ಟೆಯಲ್ಲಿರುವಂಥ ಫಂಗಸ್ ಅಥವಾ ಬ್ಯಾಕ್ಟೀರಿಯಾಗಳು ನಾಶ ಆಗುತ್ತೆ, ನಿಮಗೆ ಯಾವುದೇ ರೀತಿಯ ಈ ಥರ ಪ್ರಾಬ್ಲಮ್ಗಳು ಉಂಟಾಗುವುದಿಲ್ಲ. ಆದಷ್ಟು ಒಣಗಿರುವಂಥ ಪರಿಶುದ್ಧವಾದಂಥ ಬಟ್ಟೆಗಳನ್ನು ಹಾಕ್ಕೊಳ್ಳಿ. ಇದಕ್ಕೆ ಪರಿಹಾರ ಅಂತಂದರೆ ನಾವು ನಮ್ಮ ದೇಹವನ್ನು ಕ್ಲೀನಾಗಿಟ್ಕೋಬೇಕು, ಡೈಲಿ 2 ಟೈಮ್ಸ್ ಸಾಧ್ಯವಾದಷ್ಟು ಸ್ನಾನ ಮಾಡೋದನ್ನು ಕಲಿಬೇಕು, ಮತ್ತು ಸ್ನಾನ ಆದಮೇಲೆ ನೀಟಾಗಿ ನೀರು ಹೋಗೋ ರೀತಿ ಒರೆಸ್ಕೋಬೇಕು, ಮತ್ತು ಡೈಲಿ ನಾವು ವಾಶ್ ಮಾಡಿದ ಬಟ್ಟೆಗಳನ್ನು ಹಾಕ್ಕೋಬೇಕು. ವೀಕ್ಲಿ 1 ಟೈಮ್ ಆಗಲಿ, ಮಂತ್ಲಿ 2 ಟೈಮ್ಸ್ ಆಗಲಿ ನಾವು ನಿಮ್ಮ ಬಾತ್ ಮಾಡ್ಕೋಬೇಕು. ಅಂದರೆ ಬಿಸಿ ನೀರಿನಲ್ಲಿ ನಾವು ಈ ಕಹಿಬೇವಿನ ಎಲೆಗಳನ್ನು ಕುದಿಸಿದ ನೀರನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದರಿಂದ ನಾವು ಸ್ನಾನ ಆದಮೇಲೆ ಎಂಡಿಗೆ ಆ ನೀರನ್ನು ನಮ್ಮ ಬಾಡಿಗೆ ಹಾಕ್ಕೊಳೋದು, ಇಲ್ಲ ತಲೆ ಸ್ನಾನ ಮಾಡಾದಮೇಲೆ ಒಂದು ತಂಬಿಗೆ ನೀರನ್ನು ತಲೆಗೆ ಹಾಕಿ ವಾಶ್ ಮಾಡ್ಕೊಳೋದ್ರಿಂದ ಈ ಥರ ಎಲ್ಲ ಪ್ರಾಬ್ಲಮ್ಮಿಂದ ನಾವು ದೂರ ಇರ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಈ ಗಜಕರಣ ಈ ರೀತಿಯ ಸ್ಕಿನ್ ಡಿಸೀಸ್ಗಳಿಂದ ಪಾರಾಗಬಹುದು ಅಂತೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟೇ ತಲುಪಬೇಕು ಅಂದರೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಮತ್ತು ನಿಮ್ಮ ಅಮೂಲ್ಯವಾದಂಥ ಲೈಕ್ ಕೊಡೋದು ಮರೀಲೇ ಬೇಡಿ ಫ್ರೆಂಡ್ಸ್. ನಾಳೆ ಭೇಟಿ ಆಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಟಿಲ್ ದೆನ್ ಬಿ ಹ್ಯಾಪಿ, ಟೇಕ್ ಕೇರ್, ಬಾಯ್.